ಹಿಂಗೆ ಬಂದಿದ್ದೇನಾ? ಎಲ್ಲಿದ್ದೀರೋ? ಬಂದ್ರೋ? ಅಲ್ಲೆಲ್ಲ ಹೋಗ್ಬೇಡ ನೀನು. ಎಲ್ರಿಗೂ ನಮಸ್ಕಾರ. ಸಿಕ್ಕಾಪಟ್ಟೆ ಮಳೆ ಇಲ್ಲಿ. ಈಗ ಹೊರಡ್ತಾ ಇದ್ದೀವಿ ನಾವು. ನೋಡಿ ಎಲ್ಲ ರೆಡಿ ಆಗಿದ್ದೀವಿ, ಜಸ್ಟ್ ಹೊರಡೋದೊಂದೇ ಬಾಕಿ. ಇದೇ ಕಾಳಿ ರಿವರ್ ಅಲ್ವಾ? ಅಲ್ಲಿಂದ ತೋರುತ್ತೆ. ಈಗ ಮಧ್ಯಾಹ್ನ 3:15 ಗಂಟೆ ಆಗಿದೆ. ಎಲ್ಲೂ ಹೊರಗೆ ಹೋಗೋಕ್ಕೆ ಆಗಿಲ್ಲ. ನಾವೇನೋ ಅಂದ್ಕೊಂಡಿದ್ದೀವಿ, ಎಲ್ಲ ಏನು ಪ್ಲ್ಯಾನ್ ಎಲ್ಲ ಅಟ್ಟರ್ ಫ್ಲಾಪ್ ಆಗಿಬಿಟ್ಟಿದೆ. ಅಂತೆ ಅದೇನೋ ನೋಡೋಕೆ ಹೋಗ್ತಿದ್ದೀವಿ. ಅಲ್ಲಿಗೆ ಹೋಗಿ ಬರೋಣ ಇವಾಗ. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ, ಇದು ಕಾರ್ವಾರ್ ರೋಡ್. ಇದು ಕಾರ್ವಾರಿಂದ ಬರಬೇಕಾದ್ರೆ ನಿಮಗೆ ಈ ಥರ ಲೆಫ್ಟಲ್ಲಿ ಸಿಗುವಂಥದ್ದು ಫಸ್ಟ್ ಒಂದು ಚೆಕ್ ಪೋಸ್ಟ್ ಸಿಗುತ್ತೆ. ಈ ಥರ ಚೆಕ್ ಪೋಸ್ಟ್ ಸಿಗುತ್ತೆ. ಚೆಕ್ ಪೋಸ್ಟಲ್ಲಿ ನಿಮಗೆ ಒಂದು ಟಿಕೆಟ್ಗೆ 30 ರೂಪಾಯಿ ಏನೋ ಚಾರ್ಜ್ ಮಾಡ್ತಾರೆ. ಇಲ್ಲೊಂದು ಬಟರ್ಫ್ಲೈ ಪಾರ್ಕ್ ಇದೆ ನೋಡಿ. ಇದು गोयर वॉटरफॉल्स कसे रायता वयचे हे सायडनी लेफ्ट सायडनी हां मागीर मुखार पन्ने ब्रिज मेळटा पळय हां त्या ब्रिजा मुखार एक बरी व्हडली आहा हां त्या वयर चढावाचेरच गाडी थांबून पुरा सफाई करून गेल्या हां थंयच्यान अशी वाट वयर आहा. ओके बारीक वाट आहा. हां हां थँक्यू. हां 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 ओके बरें थँक्यू. ಇಲ್ಲ गोयर वॉटरफॉल्स अशेंच न्ही? अशी न्ही ते रूट? ಫಾಲ್ಸಿಗೆ ಬರಬೇಕು ಅಂದರೆ ಇದೊಂದೇ ಬಸ್ ಇರೋದು, ಬೇರೆ ಯಾವ ಬಸ್ಸು ಇಲ್ಲ. ಹೋಗೋಕ್ಕೊಂದೇ ಬರೋಕ್ಕೊಂದೇ ಬಸ್ ಇರೋದು. ನೋಡಿ ಇದೇ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಲ್ಲ. ಕೇಳಿದ್ಯಾ? ನನ್ನ ಜೊತೆ ಬರ್ತೀಯಾ ನೀನು? ಸರಿ. ಈ ಫಾಲ್ಸ್ ತೋರ್ಸೋಕ್ಕೆ ಇವ್ರು ನನ್ನ ಜೊತೆ ಬರ್ತಾ ಇದ್ದಾರೆ ಈಗ. ಆ್ಯಕ್ಚುಲಿ ನಮ್ಗೆ ರೂಟ್ ಗೊತ್ತಿಲ್ಲ ಇವಾಗ. ಬನ್ನಿ, ನಿಮ್ಮ ಹೆಸರು? ಸೂರಜ್. ಬನ್ನಿ ಕೂತ್ಕೊಳ್ಳಿ ಸೂರಜ್ ಅವರೇ. ಫಾಲ್ಸ್ ತೋರ್ಸೋಕ್ಕೆ ಇವಾಗ ಸೂರಜ್ ಅವ್ರು ನನ್ನ ಜೊತೆಗಿದ್ದಾರೆ. ಆ್ಯಕ್ಚುಲಿ ನಮಗೆ ರೂಟ್ ಗೊತ್ತಿಲ್ಲ, ತುಂಬ ಕಡೆ ಕೇಳಿದ್ದೀವಿ. ಇವಾಗ ನಾವು ಜಸ್ಟ್ ರೀಚ್ ಆಗಿದ್ದೀವಿ. ಈ ಫಾಲ್ಸ್ ಹೆಸರು ಗೋಯರ್ ವಾಟರ್ ಫಾಲ್ಸ್ ಅಂತ. ನೋಡಿ ಹೆಂಗ್ ರೆಡಿಯಾಗಿ ಬಂದವ್ರೆ. ಇಲ್ಲಿಂದ ಒಳಗಡೆ ರೋಡಿಂದ ಒಳಗಡೆ ಹೋಗ್ಬೇಕು. ಇವಾಗ ನಮ್ಮ ಅಣ್ಣ ನಂಗೆ ಎತ್ಕೊಂಡು ಹೋಗ್ತಾರೆ. ಅಣ್ಣ ಬನ್ನಿ ಹೊರಡೋಣ.
ಮಳೆ ಬಂತಾ? ಬನ್ನಿ ಬನ್ನಿ. ನೋಡಿ ಇವಾಗ ಫೈನಲಿ ನಾವಿವಾಗ ವಾಟರ್ ಫಾಲ್ಸ್ ಹತ್ರ ಬಂದಿದ್ದೀವಿ. ಸಖತ್ತಾಗಿದೆ ಮಾತ್ರ ಈ ಫಾಲ್ಸು. ಹೋಗ್ಬೇಡ ಕಣೋ, ಅಲ್ಲೆಲ್ಲ ಹೋಗ್ಬೇಡ ನೀನು. ಎಷ್ಟೊಂದು ನೀರಿದೆ ನೋಡಿ, ಆ ಕಡೆ ಹರಿದೋಗುತ್ತೆ ನೋಡಿ. ಸೌಂಡ್ ಕೇಳ್ತಾ ಇದೆಯಾ? ಸಗದಾಗಿ ಕೇಳ್ತಾ ಇದೆ ಮಾತ್ರ ನೀರು ಸೌಂಡು. ಈ ನೀರಿನ ಸೌಂಡ್ ಮಾತ್ರ ಸಖತ್ತಾಗಿ ಕೇಳ್ತಾ ಇದೆ ಈಗ. ಈ ಫಾಲ್ಸ್ ಮಾತ್ರ ಸಖತ್ ಅಲ್ಟಿಮೇಟ್. ಬರೋದಾದ್ರೆ ನೀವು ಮಳೆಯಲ್ಲೇ ಬನ್ನಿ, ಯಾಕಂದರೆ ಮಳೆಯಲ್ಲಿ ತುಂಬ ನೀರಿರುತ್ತಂತೆ, ಬೇಸಿಗೆಲ್ಲ ಅಷ್ಟು ನೀರು ಇರೋಲ್ಲ ಅಂತೆ, ಅದಕ್ಕೋಸ್ಕರ. ಈ ಫಾಲ್ಸ್ ಹುಡ್ಕೋಕ್ಕೆ ತುಂಬ ಲೇಟ್ ಆಗೋಯ್ತು. ನಾವು ನಮ್ಮ ಸಿಕ್ಕಾಪಟ್ಟೆ ಕಡೆ ಕೇಳ್ಕೊಂಡು ಈ ಫಾಲ್ಸಿಗೆ ಬಂದಿದ್ದು ನಾವು ನೋಡೋಕ್ಕೆ. ಅಲ್ಲ ಸಗದಾಗಿದೆಯಲ್ವೇನೋ? ಅದಾದ್ರೆ ಜಾರ್ಜ್ ಹೋಗ್ಬಿಟ್ರೆ ಅಷ್ಟೇ, ಸೀದಾ ಕೆಳಗಡೆನೆ. ಏನೋ ಬಂದಿತ್ತು, ಒಂದೊಳ್ಳೆ ವಾಟರ್ ಫಾಲ್ ನೋಡ್ದಂಗಾಯ್ತು. ಏನಂತೀರಾ? ಧನ್ಯವಾದ ಹೇಳಿ. ಹಂಗೆ ಅಗೋರ ನಡ್ಕೊಂಡು ಹೋಗೋಣ. ಹಿಂಗೇನಾ ಬಂದಿದ್ದು? ಹಿಂಗ ಹೆಂಗೆ ಬಂದಿದ್ದು? ರಮ್ಯ ಹಿಂಗ ದಾರಿ ತುಂಬ ಚಿಕ್ಕದಾಗಿದೆ ಅಲ್ಲಿ ಬರೋಕ್ಕೆ. ಮಳೆಯಲ್ಲಿ ತುಂಬ ಕಷ್ಟ ಆಯ್ತು ಬರೋಕ್ಕೆ. ಗುರು ಇವತ್ತು ಕೂಡ ಕ್ಯಾಮ್ರಾ ಒದ್ದೆ ಗುರು.
ಫುಲ್ ಕತ್ಲ ಥರ ಇದೆ ಗುರು ಇಲ್ಲಿ. ಫುಲ್ ಎಲ್ಲ ಗ್ರೀನರಿ ಆಗಿರುತ್ತಲ್ವಾ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹತ್ತಬೇಕು, ಆಮೇಲೆ ಅಷ್ಟೇ ಇಳಿಬೇಕು ಈ ಫಾಲ್ಸ್ ನೋಡಬೇಕು ಅಂದರೆ. ಎಲ್ಲಿದ್ದೀರಾ ಎಲ್ಲಿದ್ದೀರೋ? ಬಂದ್ರು? ಏ ನಿಧಾನ ನೋಡಕ್ಕೆ. ಎಷ್ಟು ಏನೇನೇನು ಈ ವಾಟರ್ಫಾಲ್ ನೋಡಕ್ಕೆ 2 ಕಣ್ ಸಾಕಾಗಲ್ಲ ಅಂತ 6 ಕಣ್ ತಕೊಂಡು ಹೋಗಿ ಅಲ್ವಾ? ಇಳಿಯುವಾಗ ಹುಷಾರಾಗಿ ಇಳಿರಿ ಫಸ್ಟು. ಫಾಲ್ಸ್ ಚೆನ್ನಾಗಿದೆ ಅಲ್ವಾ? ಫಾಲ್ಸ್ ಸೂಪರ್ ಆಗಿದೆ. ಸ್ವಲ್ಪ ಮುಂದೆ ನೋಡಿ ನಡಿ, ತುಂಬ ಡೇಂಜರಸ್ ಆಗಿದೆ ಇಲ್ಲಿ. ಅಲ್ಲಲ್ಲ, ಸ್ವಲ್ಪ ಇರೋಗರು, ಸ್ಲೋ ಹೋಗು. ಸ್ಟಾರ್ಟಿಂಗ್ ಪಾಯಿಂಟ್ ಹತ್ರ ಬಂದ್ರಲ್ಲ, ಮಳೆ ಬಂತು ಹಿಂಗ. ಎಲ್ಲ ಒಂದೇ ಅಲ್ಲ ಗುರು, ನಾವು ಯಾಕೆ ಆ ಸೈಡಿಂದ ಬಂದೆ? ಅಲ್ಲ, ಜಾಗ ಗೊತ್ತಿಲ್ಲದೆ ಅಂತೂ ಫುಲ್ ಕೇಳ್ತಾ ಬಂದ್ಬಿಟ್ಟಿದ್ದೀವಿ. ನೋಡಿ ವಾಟರ್ ಫಾಲ್ಸ್ ಎಲ್ಲ ನಿಮ್ಗೋಸ್ಕರ ಈ ಪ್ರಯತ್ನ. ನೀವು ಈ ವಿಡಿಯೋನ ಅದೆಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೋಯರ್, ಈ ಫಾಲ್ಸ್ ಇರೋದ್ರಿಂದ ಗೋಯರ್ ಫಾಲ್ಸ್, ಅದಕ್ಕೆ ಟ್ವಿನ್ ಫಾಲ್ಸ್ ಅಂತ ಕೊಟ್ಟಿದ್ದಾರೆ ಹೆಸರು. ಈ ಊರ ಹೆಸರು ಗೋಯರ್ ಅಂತ. ಆದರೆ ಗೋಯರಲ್ಲಿ ಯಾವ ಸ್ಟಾಪ್ ಅಂತ ನಿಮ್ಗೆ ಗೊತ್ತಾಗಲ್ಲ, ಸ್ವಲ್ಪ ನೋಡ್ಕೊಳ್ಳಿ. ನೋಡಿ ಅಲ್ಲಿಂದ ತೋರಿಸ್ತೀನಿ ನಿಮಗೆ. ಇದೇ ರೋಡು, ಈ ರೋಡಿಂದ ಸೀದಾ ಈ ಥರ ಒಳಗಡೆ ಸಂಧಿ ಇರುತ್ತೆ, ಒಳಗಡೆಯಿಂದ ಹೋಗಬೇಕು. ಈ ಫಾಲ್ಸ್ ನೋಡೋಕೆ ಮಾತ್ರ ತುಂಬ ಇದಿದೆ, ಭಯಾನಕವಾಗಿದೆ. ವಾಟರ್ ಫಾಲ್ಸ್ ನೋಡೋ ಇದರಲ್ಲಿ ಗಾಡಿ ಕೀ ಹಿಂಗೆ ಇಟ್ಟೋಗಿದ್ದಾರೆ. ಈಗೆಲ್ಲ ಗಾಡಿ ಕೀ ಹೆಂಗೆಲ್ಲ ಇಡೋಕ್ಕೆ ಹೋಗಬೇಡಿ, ಇಲ್ಲಿ ಯಾರೂ ಬರಲ್ಲ, ಅದಕ್ಕೋಸ್ಕರ ಓಕೆ ಅನಿಸುತ್ತೆ. ಆದರೆ ಬೇರೆ ಕಡೆಗೆ ಮಾತ್ರ ಈ ಥರ ಬಿಟ್ಟು ಹೋಗಬೇಡಿ, ನೋಡ್ಕೊಳ್ಳಿ. ಇದೇ ದಾರಿ ಅದು. ಪಾಪ ಅವನು ಯಾರೋ ಸ್ಕೂಲು ನಮಗೆ ದಾರಿ ತೋರಿಸ್ದ, ಹಿಂಗೆ ಹೋಗ್ಬೇಕು ಅಂತ. ಅವನೂ ನಮ್ಮ ಜೊತೆಗೆ ನಾವು ಕರ್ಕೊಂಡ್ಬಂದಿವಿ. ಸರ್ ಇಲ್ಲಿ ಬೇರೆ ಜಾಗ ಇದೆಯಾ ಮತ್ತೆ ನೋಡೋದು? ಹೌದಾ? ಈ ಫಾಲ್ಸಿಗೆ ಬಂದ ನಂತರ ಯಾರು ಇಳಿಯೋಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಡೇಂಜರಸ್ ಥರ ಇದೆ ಈ ಫಾಲ್ಸು, ಹಾಗಾಗಿ ಇಳಿಯೋಕ್ಕೆ ಹೋಗಬೇಡಿ. ಇವಾಗ ನಾವೀಗ ಹೋಗ್ತಾ ಇರೋದು ಭೀಮ್ಕೋಲ್ ಡ್ಯಾಮ್. ಓಕೆ, ಭೀಮ್ಕೋಲ್ ಡ್ಯಾಮ್ ಅಂತ. ಸೊ ಅಲ್ಲೋಗಿ ಆ ಜಾಗವನ್ನು ನೋಡ್ಕೊಂಬರೋಣ. ಓಕೆ, ಅಲ್ಲಿ ಸಿಗೋಣ, ಬನ್ನಿ ಗುರು, ಹೊರಡೋಣ.